ಇನ್ನು ಕಾಂಗ್ರೆಸ್ ಗ್ಯಾರಂಟಿಗೆ ನಾನ್ ಗ್ಯಾರಂಟಿ, ಅಕಸ್ಮಾತ್ ಜಾರಿ ಮಾಡದೆ ಹೋದರೆ ರಾಜಕೀಯ ನಿವೃತ್ತಿ ಪಡಿತೀನಿ ಎಂದು ನವಲಗುಂದ ಶಾಸಕ ಕೋನರೆಡ್ಡಿ ಶಪಥ ಮಾಡಿದ್ದಾರೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಸಭೆಯಲ್ಲಿ ನಾನು ಭಾಗವಹಿಸಿದ್ದೆ. ಸಭೆಯಲ್ಲಿ 5 ಗ್ಯಾರಂಟಿಗಳನ್ನು ಜಾರಿ ಮಾಡ್ತೀವಿ ಎಂದಿದ್ದಾರೆ. ಅಕಸ್ಮಾತ್ ಜಾರಿ ಮಾಡದೆ ಹೋದರೆ ನಾನು ರಾಜಕೀಯ ನಿವೃತ್ತಿ ತೆಗೆದುಕೊಳ್ತೀನಿ. ಅಷ್ಟು ಗ್ಯಾರಂಟಿಯನ್ನು ನಾನು ಕೊಡ್ತೀನಿ, BJP ಯಾಕೆ ಇಷ್ಟೊಂದು ಅವಸರ ಮಾಡ್ತಿದ್ದೆ ಅಂತ ಕೋನರೆಡ್ಡಿ ಹೇಳ್ತಿದ್ದಾರೆ. ಕರೆಕ್ಟ್ ಅವ್ರು ಹೇಳಿರೋದು ಸರ್, ಅಂದರೆ ಸಚಿವರಾಗಿರಲಿ ಅಥವಾ CM ಅಥವಾ DCM ಆಗಲಿ ಪ್ರಮಾಣ ವಚನವನ್ನು ತೆಗೆದುಕೊಂಡು ಸರಿಯಾಗಿ ಒಂದು ವಾರನೂ ಆಗಿಲ್ಲ, ಆಗಲೇ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ. ಯಾಕೆಂದರೆ BJP ಅವ್ರಿಗೆ ಇನ್ನೇನು ಹೇಳಕ್ಕೆ ಇನ್ನೇನು ಇಲ್ಲ, ಇನ್ನೇನು ಉಳಿದಿಲ್ಲ. ಒಂದು ಕಡೆ ಗ್ಯಾರಂಟಿ ಕಾರ್ಡ್ ಅಂತಾರೆ, ಮತ್ತೊಂದು ಕಡೆ RSS ಬ್ಯಾನ್ ಹೆಂಗೆ ಮಾಡ್ತೀರಾ. ಆರೋಷಕ್ಕವ್ರು ಇವತ್ತು ಮಾತಾಡೋರು, ನಿಮ್ಮ ತಾತ ಅಜ್ಜಿ ಮುತ್ತಾತ ಯಾರ ಕೈಲೂ ಆಗದಿರೋದು ನೀವು ಹೆಂಗೆ ಮಾಡ್ತೀರಾ ಮಾಡಿ ಅಂತ. ಬಟ್ ಟೂ ಅರ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಇಷ್ಟು ಬೇಗ ಟೀಕ್ಸೋದು. ಸಾಕಷ್ಟು ಸಲ ನಾವು ಕೂಡ ಹೇಳ್ತಿದ್ವಿ, ಕುಮಾರಸ್ವಾಮಿ ಆ ನಿಟ್ಟಿನಲ್ಲಿ ಕರೆಕ್ಟಾಗಿ ಹೇಳಿದ್ದಾರೆ. ಒಂದು 2-3 ತಿಂಗಳು ಕಾಯ್ತೀವಿ, ಇವ್ರು ಯಾವ ರೀತಿ ಆಡಳಿತ ನಡೆಸ್ತಾರೆ ನೋಡ್ತೀವಿ, ಆನಂತರ ಅದನ್ನು ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ ಅಥವಾ ಶುರು ಮಾಡ್ತೀವಿ ಅಂತ. ಅದು ಕರೆಕ್ಟು. ಸರ್ಕಾರ ಬಂದು ಇನ್ನೂ ಒಂದು ವಾರ ಆಗಿಲ್ಲ. ಒಂದು ಯಾವುದೋ ಒಂದು ಅಂಶಗಳನ್ನು ಜಾರಿಗೆ ತರಬೇಕಂದ್ರೆ ಅದಕ್ಕೆ ತನ್ನದೇ ಆದ ಒಂದಷ್ಟು ಕೋಡ್ ಆಫ್ ಕಂಡಕ್ಟ್ ಏನೇನಿದ್ದಾವೆ ಅದೆಲ್ಲವೂ ಇರುತ್ತೆ. ಅವೆಲ್ಲವನ್ನು ನೋಡಿಕೊಂಡು ಪರಿಶೀಲಿಸಿ ಮಾಡಬೇಕಾಗುತ್ತೆ. ಬಟ್ BJP ಅವರು ಹೇಳ್ತಿರೋದು ಒಂದು ರೀತಿಯಲ್ಲಿ ತಪ್ಪಲ್ಲ, ಯಾಕೆಂದರೆ ಕರೆಂಟ್ ಬಿಲ್ ನಾನು ಕಟ್ಟಂಗಿಲ್ಲ ನೀನು ಕಟ್ಟಂಗಿಲ್ಲ ಅಂದರೆ ಎಲ್ಲರಿಗೂ ಒಂದೇನೆ. ಅವೆಲ್ಲವನ್ನು ಹೇಗೆ ಸರಿಪಡಿಸ್ಕೊಳ್ತಾರೆ ಕಾಂಗ್ರೆಸ್ ಅನ್ನೋದು ಇದೀಗಿರುವಂಥ ಅತಿ ದೊಡ್ಡ ಸವಾಲು. ಸದ್ಯಕ್ಕೆ ಸಚಿವ ಸಂಪುಟ ರಚನೆ, ನಂತರದಲ್ಲಿ ಗ್ಯಾರಂಟಿ ಕಾರ್ಡ್.